ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಕನ್ನಡ ಶಿಕ್ಷಕರಾದಂತಹ ಓ ಆಂಚನಪ್ಪ ಸರ್ ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಕೂಡ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೊತೆಗೆ ಈ ದಿನ ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆ ಸೊಗಸು, ನಮ್ಮಲ್ಲಿ ಕನ್ನಡವನ್ನ ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನ ಬೆಳೆಸು ಎನ್ನುವಂತಹ ವಾಕ್ಯದೊಂದಿಗೆ ಈ ಕಾರ್ಯಕ್ರಮದ ಆರಂಭವನ್ನ ಉದ್ಘಾಟಿಸುತ್ತಾ ಈ ಒಂದು ನಮ್ಮ ಕನ್ನಡ ರಾಜ್ಯೋತ್ಸವದ ಸಮಾರಂಭವನ್ನ ಪ್ರಾಂಶುಪಾಲರು, ಎಲ್ಲ ಉಪನ್ಯಾಸಕವೃಂದದವರೇ, ಶಿಕ್ಷಕವೃಂದದವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಹೀಗೆ ನಮ್ಮ ಕನ್ನಡ ನಾಡು ಸಮೃದ್ಧವಾಗಿ ಬೆಳೆದಿದೆ. ಹಾಗೆ ಕರ್ನಾಟಕದ ಏಕೀಕರಣವನ್ನು ಮಾಡುವಲ್ಲಿ ಆಲೂರು ವೆಂಕಟರಾಯರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಈ ಸಂದರ್ಭದಲ್ಲಿ ಅವರನ್ನು ನಾವು ನೆನೆಸ್ಕೋಬೇಕು. ಜೊತೆಗೆ ನಮ್ಮ ಒಂದು ಕನ್ನಡದ ಬಾವುಟ ಹಳದಿ ಮತ್ತೆ ಕೆಂಪು ಬಣ್ಣದ ಒಂದು ಬಾವುಟ, ಇದನ್ನ ಎಂ ರಾಮಮೂರ್ತಿ ಎಂಬುವರು ಇದನ್ನು ರೂಪಿಸಿದ್ದಾರೆ. ಹೀಗೆ ನಮ್ಮ ಕರುನಾಡು
ಹೆಸರಾಯಿತು ಕನ್ನಡ, ಉಸಿರಾಗಲಿ ಕನ್ನಡ. ನಾವೆಲ್ಲರೂ ಕೂಡ ಆಗಲೇ 1956 ನವೆಂಬರ್ 1 ಮೈಸೂರು ಸಂಸ್ಥಾನವಾಗಿ 1973 ನವೆಂಬರ್ 1 ಕರ್ನಾಟಕ ಎಂದು ಮರುನಾಮಕರಣವಾಯಿತು. ಈಗಲೇ ನಮಗಾಗಲೇ ಕರ್ನಾಟಕ ಅನ್ನುವಂಥದ್ದು ನಾಮಕರಣವಾಗಿದೆ. ಆದರೆ ಕನ್ನಡ ಮನಸ್ಸುಗಳಲ್ಲಿ ಕನ್ನಡದ ಅಭಿಮಾನ ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಾ ಇದೆ ಅನ್ನೋದು ನನ್ನ ಭಾವ. ಕನ್ನಡ ಯಾವುದಲ್ಲಿಯೂ ಕೂಡ ಕಡಿಮೆ ಇಲ್ಲ, ಆದ್ರೆ ಕನ್ನಡ ಮನಸ್ಸುಗಳಲ್ಲಿ ಎಲ್ಲೋ ಒಂದು ಕಡೆ ಅಳುಕಿದೆ ಅನ್ನುವಂಥದ್ದು ನನ್ನ ಭಾವ. ಕನ್ನಡಿಗರು ಕನ್ನಡ ಭಾಷೆ ಯಾಕೆ ಈ ತರ ಆಗಿದೆ ಅಂದ್ರೆ ಎನ್ನಡ ಎಕ್ಕಡಗಳ ನಡುವೆ ಕನ್ನಡ ಗಳಗಳ ಅನ್ನುವಂತ ಭಾಷೆ. ಯಾಕಂದ್ರೆ ಭಾಷೆಯ ಪ್ರಭಾವ, ನೆರೆ ಭಾಷೆಗಳ ಪ್ರಭಾವದಿಂದ ನಮ್ಮ ಭಾಷೆ, ನಮ್ಮ ಕನ್ನಡಿಗರು ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರಾಗುವ ಮಟ್ಟಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಕಾರ್ಯಕ್ರಮ ಪ್ರಾರಂಭ ಆಗುವಾಗ ವೇದಿಕೆ ಮುಂದ್ಗಡೆ ಎಲ್ಲ ಕೂತ್ಕೊಂಡಿದ್ರು, ಹೌದಲ್ವಾ? ಆಗ ಏನಾಯ್ತು ಅಂದ್ರೆ, ಕನ್ನಡದ ರವಿ ನೋಡಿ ಬಂದ, ಎಲ್ಲೆಲ್ಲೋ ಬಿಸಿಲನ್ನೇ ತಂದ ಅಂತ ಹೇಳಿ ಎಲ್ಲ ಏನಾದ್ರು ಆಚೆ ಈಚೆ ಚದರಿ ಹೋದಾಗ ಏನಾಯ್ತಪ್ಪ ಅಂದ್ರೆ, ಚಿಕ್ಕ ಚಿಕ್ಕ ಭಾಗವಾಗಿ ಚದುರಿದ್ದ ಕನ್ನಡ ಒಂದಾಗಿ ಸೇರಿತು, ಕರ್ನಾಟಕವಾಯಿತು ಅಂತ ಹೇಳಿ 1956ರಲ್ಲಿ ನವೆಂಬರ್ 1ನೇ ತಾರೀಕು ಹಿಂಗ ಹರಿದವರೆಲ್ಲ ಒಂದ್ ಕಡೆ ಸೇರ್ಕೊಂಡು ಮತ್ತೆ ಕರ್ನಾಟಕ ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲಿರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಎಚ್ಚರಿಸು, ಕಚಾಡುವರನ್ನು ಗುಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ ಸುರಿಸು, ಒಟ್ಟಿಗೆ ಬಾಳುವ ತೆರೆಯ ಅರಸು, ಸ್ಮರಿಸು ಕನ್ನಡ ಡಿಂಡಿಮವ. ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನಂದಿಂದೋನೆ ನಮ್ಮ ನಿಗ್ಗೆರೆ ಕಡಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದನ್ನ ನಿನ್ನ ಯುದ್ಧ ಸತ್ಯ ಶುದ್ಧ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದ ನೀನು ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ.
ಹುಟ್ಟೀರ ಎದುರಾರೋ ನಿನಗೆ ಮಟ್ಟಿ ಪಾಪಣಿ ಬೇಲಿ ನೀನಾದೆ ನಮಗೆ ಗಾಡಿ ಚಾಮರಾಜ